ಎಐ ಅನ್ನೋದನ್ನು ನಾವು ನಮ್ಮ ಹೆಲ್ತ್ ಇಂಡಸ್ಟ್ರಿಯಲ್ಲಿ ಬಳಸಬೇಕು ಅಂತ ನಮ್ಮ ಉದ್ದೇಶ ಆಗಿತ್ತು. ಸೊ ಅದರಲ್ಲಿ ನಾವು ಈಗ ಮುಖ್ಯವಾಗಿ ಹೃದಯ ಸಂಬಂಧಿ ಕಾಯಿಲೆಗಳ ಮೇಲೆ ನಾವು ಇದ್ರ ಮೇಲೆ ಕೆಲಸ ಮಾಡಿದ್ದೀವಿ, ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ ಮಾಡಿದ್ದೀವಿ. ಸೊ ಅದರಲ್ಲಿ ನಮ್ಮ ಮುಖ್ಯ ಗುರಿ ಬಂದು 25% ಆಫ್ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಬೈ 2025 ಒಳಗೆ ಕಡಿಮೆ ಮಾಡಬೇಕು ಅನ್ನೋದ್ರ ನಮ್ಮ ಮುಖ್ಯ ಉದ್ದೇಶ ಆಗಿದೆ. 2019 ಇದರ ಮೇಲೆ ರಿಸರ್ಚ್ ಮಾಡ್ತಾ ಇದ್ದೀವಿ. ಸೊ ಈಗ ನಮಗೆ 98.3% ಆಫ್ ಆ್ಯಕ್ಯುರೇಸಿ ಸಿಕ್ಕಿದೆ. ಇದರಲ್ಲಿ ಮರ್ಮರ್ಸ್ ಕಂಡುಹಿಡಿಯೋದು 98.3% ಆ್ಯಕ್ಯುರೇಸಿ ಸಿಕ್ಕಿದೆ. ಹಾಗಾಗಿ ನಾವು ಈಗ ಹೃದಯ ಸಂಬಂಧಿ ಕಾಯಿಲೆಗಳಲ್ಲಿ ಮಾತ್ರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದರ ಸಲುವಾಗಿ ನಾವು ಗೌರ್ಮೆಂಟ್ ಆಫ್ ಮಹಾರಾಷ್ಟ್ರದಲ್ಲಿ ಒಂದು 20 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸ್ಟೆಥೋಸ್ಕೋಪ್ನ ಅಳವಡಿಕೆ ಮಾಡಿದ್ದೀವಿ. ನಾವು ಈ ರಿಸರ್ಚ್ ಮುಖಾಂತರ 25,000 ಮಂದಿಗೆ ನಾವು ಇದರ ಮುಖಾಂತರ ಸ್ಕ್ರೀನಿಂಗ್ ಮಾಡಿದ್ದೀವಿ. ಅದರಲ್ಲಿ 3,000 ಮಂದಿದು ಅಬ್ನಾರ್ಮಾಲಿಟಿ ಕಂಡುಹಿಡಿದು ಅದನ್ನು ಫರ್ದರ್ ಇವ್ಯಾಲ್ಯೂಯೇಷನ್ ಕೂಡ ರೆಫರ್ ಮಾಡಿದ್ದೀವಿ.